ಹಾಯ್ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಹಿಂದೂ ಧರ್ಮದಲ್ಲಿ ದೇವರು ಮತ್ತು ದೇವತೆಗಳನ್ನ ಕನಸಲ್ಲಿ ನೋಡುವುದು ಅಂದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ದೇವರು ಮತ್ತು ದೇವತೆಗಳನ್ನ ಕನಸಲ್ಲಿ ನೋಡುವುದು ಅಂದ್ರೆ ನಿಮ್ಮ ಮನಸ್ಸು ಈಗ ಉತ್ತಮವಾಗಿ ಬದಲಾಗುತ್ತಿದೆ ಎಂಬುದನ್ನು ಹೊರತುಪಡಿಸಿ ಕನಸುಗಳು ಬೇರೆ ಏನನ್ನು ಕೂಡ ಸೂಚಿಸಲ್ಲ. ಸಾಮಾನ್ಯವಾಗಿ ಕನಸುಗಳು ನಿದ್ರೆಯಲ್ಲಿ ಕಂಡುಬರುವ ಎಚ್ಚರದ ಸ್ಥಿತಿಯ ನಮ್ಮ ಮಾನಸಿಕ ಅನಿಸಿಕೆ ಆಗಿರುತ್ತೆ. ಆದ್ದರಿಂದ ದೇವರು ಮತ್ತು ದೇವತೆಗಳ ಬಗ್ಗೆ ಕನಸು ಕಾಣುವುದು ಅಂದರೆ ನಿಮ್ಮ ಮನಸ್ಸು ಈಗ ಉನ್ನತ ವಿಷಯಗಳ ಬಗ್ಗೆ ಯೋಚಿಸ್ತಾ ಇದೆ ಮತ್ತು ನಿಮ್ಮ ಲೌಕಿಕ ಆಲೋಚನೆಗಳು ಮತ್ತು ನೀವು ಅಂತಹ ಆಲೋಚನೆಗಳಿಂದ ಪ್ರಭಾವಿತರಾಗಿದ್ದೀರಿ ಅಂತ ಅರ್ಥ. ಇನ್ನು ದೇವರು ಮತ್ತು ದೇವತೆಗಳ ಬಗ್ಗೆ ಕನಸುಗಳು ಅಂದರೆ ಇದು ಆಧ್ಯಾತ್ಮಿಕ ಪ್ರಯಾಣವನ್ನು ಪ್ರಾರಂಭಿಸುವ ಸಂಕೇತ ಕೂಡ ಹೌದು. ಇನ್ನು ನೀವು ಹಣ, ಖ್ಯಾತಿ ಮತ್ತು ಎಂದಿಗೂ ಮುಗಿಯದ ಆಸೆಗಳ ಭೌತಿಕ ಜಗತ್ತಲ್ಲಿ ಮುಳುಗಳು ಹೋದಾಗ, ಅಂದರೆ ನೀವು ಅದರಲ್ಲಿ ತುಂಬ ಆಸಕ್ತಿಯನ್ನು ತೋರಿಸಿದಾಗ ನಿಮಗೆ ಇಂತಹ ಕನಸುಗಳು ಬೀಳುತ್ತೆ. ಅಂದರೆ ದೇವರು ಮತ್ತು ದೇವತೆಗಳು ನಿಮ್ಮನ್ನು ಒಂದು ರೀತಿಯಲ್ಲಿ ಎಚ್ಚರಿಸುತ್ತಾರೆ ಅಂತ ಅರ್ಥ. ಇನ್ನು ದೇವರು ಮತ್ತು ದೇವತೆಗಳ ಕನಸುಗಳು ಅಂದರೆ ಮೋಕ್ಷ ಅಥವಾ ವಿಮೋಚನೆ ಕಡೆಗೆ ಪ್ರಯಾಣದಲ್ಲಿ ನೀವು ಬೀಳುವ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಜೀವನದಲ್ಲಿ ನಿಮ್ಮ ಎಲ್ಲ ಕಾರ್ಯಗಳ ಬಗ್ಗೆ ನೀವು ಜಾಗರೂಕತೆಯಿಂದ ಇರಬೇಕು ಅಂತ ನಿಮಗೊಂದು ಸೂಚನೆ. ಅಂದರೆ ಜೀವಂತವಾಗಿಯೇ ನೀವು ಮರುಜನ್ಮವನ್ನು ಪಡಿಬೇಕು ಅಂತ ಅರ್ಥ. ಅಂದರೆ ನಿಮ್ಮ ಎಲ್ಲ ಕಾರ್ಯಗಳ ಬಗ್ಗೆ ನೀವು ಜಾಗರೂಕತೆಯಿಂದ ಇರಬೇಕು. ಇನ್ನು ದೇವರುಗಳು ಮತ್ತು ದೇವತೆಗಳ ಕನಸು ಅಂದರೆ ನಮ್ಮ ಕಾರ್ಯಗಳು ಮತ್ತು ನಮ್ಮ ಆಲೋಚನೆಗಳನ್ನು ಸರಿಪಡಿಸಲು ನಮ್ಮಲ್ಲಿರುವ ದೈವಿಕತೆಯಿಂದ ಒಂದು ನೂಕು ಅಥವಾ ಒಂದು ಪ್ರೇರೇಪಣೆ ಅಂತ ಹೇಳ್ಬೋದು. ಅಂದರೆ ನಾವೇನಾದರೂ ಕೆಟ್ಟ ದಿಕ್ಕಲ್ಲಿ ಹೋಗ್ತಾ ಇದ್ದರೆ ಆ ದೈವಿಕ ಶಕ್ತಿಯು ನಮಗೆ ನಮ್ಮನ್ನು ಸರಿಪಡಿಸಿಕೊಳ್ಳಲು ಒಂದು ಅವಕಾಶ ಅಥವಾ ಏನಾದರೂ ಒಂದು ಸೂಚನೆಯನ್ನು ನೀಡುತ್ತೆ ಅಂತ ಅರ್ಥ.